हाय फ्रेंड्स, वेलकम बैक टू अवर चैनल। इवत्तिन वीडियोदल्ली नावु मगुगे आलाडिनल्ली हाल हेगे कुडिसोदु मत्ते औषधिगळन्न आलाडि यूस माड्कोंडु हेगे कुडिसोदु अंत तिळिसिकोड्तिद्दीनि। अदक्किंत मुंचे इन्नु नम्म चानलन्न नीवु सब्स्क्रैब् माडदे नोड्तिद्रे ई कूड सब्स्क्रैब् आगि, हागे पक्कदल्लिरो बेल् ऐकान प्रेस् माडि अदल्ल आल् आप्षन् अंत सेलेक्ट् माडिद्रे मात्रने नावु माडो एल्ल वीडियोस् निमगे नोटिफिकेशन् मूलक बरुत्ते। ತುಂಬ ಜನ ತಾಯಂದಿರಿಗೆ ಫಸ್ಟ್ ಮಗು ಆದಾಗ ಯಾವ ರೀತಿ ಕುಡಿಸಬೇಕು ಮಗುಗೆ ಅಂತಲ್ಲ ಗೊತ್ತಾಗೋದಿಲ್ವ, ಆವಾಗ ಡಾಕ್ಟರ್ಸೇ ಸಜೆಸ್ಟ್ ಮಾಡ್ತಾರೆ ಫಸ್ಟ್ ನೀವು ಹಾಲಾಡಿನಲ್ಲಿ ಮಗುಗೆ ಹಾಲು ಕುಡಿಸೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆವಾಗ ನೀವು ಹಾಲನ್ನ ತೆಗೆದು ಹಾಲಾಡಿ ಮೂಲಕ ಮಗುಗೂ ಕೊಡಬಹುದು। ಕೆಲವೊಂದು ಮಕ್ಕಳು ಸಫಿಷಿಯೆಂಟಾಗಿ ಕುಡಿಯೋದಿಲ್ಲ ನೋಡಿ, ಆವಾಗ ನೀವು ಹಾಲಾಡಿ ಮೂಲಕ ಮಗುಗೆ ಹಾಲು ಕೊಡೋದ್ರಿಂದನೂ ಮಗು ಹೊಟ್ಟೆ ತುಂಬುತ್ತೆ ಮತ್ತು ವೆಯ್ಟ್ ಗೇನ್ ಸಹ ಆಗುತ್ತೆ। ಸಪೋಸ್ ನಿಮಗೇನಾದ್ರು ಹಾಲಾಡಿ ಕಂಫರ್ಟೇಬಲ್ ಇಲ್ಲ ಅಂತಂದರೆ ಪಿಲ್ಲರ್ ಬರುತ್ತೆ ನೋಡಿ, ಇವಾಗ ಮೆಡಿಸಿನ್ಸ್ ಎಲ್ಲ ಹಾಕೋದಕ್ಕೆ ಪಿಲ್ಲರ್ ಟ್ಯೂಬ್ ಟೈಪ್ ಕೊಡ್ತಾರಲ್ವಾ, ಅದನ್ನು ಯೂಸ್ ಮಾಡಿ ಸಹ ನೀವು ಮಗುಗೆ ಹಾಲನ್ನ ಫೀಡ್ ಮಾಡ್ಬೋದು। ಇದರಿಂದನೂ ಮಗು ಹೊಟ್ಟೆ ತುಂಬುತ್ತೆ, ವೆಯ್ಟ್ ಗೇನ್ ಆಗೋ ಚಾನ್ಸಸ್ಸು ತುಂಬಾ ಇದೆ। ಸೊ ಯಾರಿಗೆ ಹಾಲಾಡಿನಲ್ಲಿ ಕುಡಿಸೋದಕ್ಕೆ ಬರೋದಿಲ್ಲವೋ ಅಂಥವ್ರಿಗೆ ನಾನು ಈ ವಿಡಿಯೋ ಯೂಸ್ಫುಲ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ। ಇಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ ಕಾಲನ್ನ ಚಾಚಿ ಬಿಟ್ಟು ಸ್ವಲ್ಪ ಒಂದು ಸ್ವಲ್ಪ ಎರಡು ಕಾಲನ್ನ ಮೇಲಕ್ಕೆ ಲಿಫ್ಟ್ ಮಾಡ್ತಿದ್ದೀನಿ। ಯಾಕೆ ಈ ರೀತಿ ಮಾಡ್ತಿದ್ದೀನಿ ಅಂತಂದರೆ ಮಗುಗೆ ನೀವು ಹಾಲು ಕುಡಿಸೋದಕ್ಕೆ ಅಂದರೆ ಹಾಲಾಡಿ ಮೂಲಕ ಹಾಲು ಕುಡಿಸೋದಕ್ಕೆ ಇದೊಂದು ಬೆಸ್ಟ್ ಪೊಸಿಷನ್ ಅಂತ ಹೇಳಬಹುದು। ಈ ರೀತಿ ನೀವು ಕಾಲನ್ನ ಲಿಫ್ಟ್ ಮಾಡಿ ಮಗುಗೆ ಹಾಲು ಕುಡಿಸೋದ್ರಿಂದ ನಿಮಗೂ ಕಂಫರ್ಟೇಬಲ್ ಇರುತ್ತೆ, ನಿಮಗೂ ಗ್ರಿಪ್ ಸಿಗುತ್ತೆ ಮಗುಗೆ ಹಾಲು ಕುಡಿಸೋದಕ್ಕೆ। ಸೊ ನೋಡಿ, ನಾನು ಇಲ್ಲಿ ಕಾಲನ್ನ ನಾನು ವಿಡಿಯೋದಲ್ಲಿ ತೋರಿಸಿರೋ ಪ್ರಕಾರ ಕಾಲನ್ನ ಸ್ವಲ್ಪ ಲಿಫ್ಟ್ ಮಾಡಿ ನಿಧಾನವಾಗಿ ಮಗು ಕೈನ ಲಾಕ್ ಮಾಡಬೇಕಾಗತ್ತೆ। ಈ ಥರ ಲಾಕ್ ಮಾಡಿ ಮಗುಗೆ ಹಾಲು ಕುಡಿಸ್ಬೇಕಾಗತ್ತೆ। ಅವನು ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಅವನು ಕುಡಿಯೋದಕ್ಕೆ ರೆಡಿ ಇಲ್ಲ, ಬಿಕಾಸ್ ಇದು ವಿಡಿಯೋಗೋಸ್ಕರ ನಾನು ಮಾಡ್ತಿರೋದ್ರಿಂದ ಅವನು ಓಡಿ ಓಡಿ ಹೋಗ್ತಾ ಇದ್ದಾನೆ। ಸೊ ನೀವು ಈ ಥರ ಕೈ ಲಾಕ್ ಮಾಡಿ ನಿಧಾನವಾಗಿ ನೀವು ಮಗುಗೆ ಹಾಲಾಡಿ ಮೂಲಕ ಈ ರೀತಿ ಹಾಲು ಕುಡಿಸ್ಬೇಕಾಗತ್ತೆ। ಹಾಲೆಲ್ಲ ಕುಡಿಸಾದ್ಮೇಲೆ ನೀವು ಮಗುಗೆ ಇಳೆ ತೆಗೆಬೇಕಾಗತ್ತೆ। ಈ ರೀತಿ ನಾನು ಮೂರು ಸರಿ ನೋಡಿ ನೀವು ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಇಳೆ ತೆಗೆದು ನೀವು ಹಾಲಾಡಿನ ಇಡಬೇಕಾಗತ್ತೆ। ಮತ್ತು ಇನ್ನೊಂದು ಹಾಲಾಡಿನಲ್ಲಿ ನೀವು ಹಾಲು ಕುಡಿಸ್ಬೇಕಂದ್ರೆ ಇನ್ನೊಬ್ಬರು ಕೈ ಹಿಡ್ಕೊಳ್ಳೋದು ಅಥವಾ ಕಾಲು ಹಿಡ್ಕೊಳ್ಳೋದು ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಆರಾಮಾಗಿ ನೀವು ಕೈ ಲಾಕ್ ಮಾಡಿಕೊಂಡು ನೀವೊಬ್ಬರೇ ಹಾಲು ಕುಡಿಸ್ಬಹುದು ಮಗುಗೆ, ತೊಂದರೆ ಇಲ್ಲ। ಆದರೆ ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಗೊತ್ತಾಗೋದಿಲ್ಲ ಯಾವ ರೀತಿ ಮಗುಗೆ ಹಾಲು ಕುಡಿಸ್ಬೇಕಂದ್ಬಿಟ್ಟು, ಪ್ರಾಕ್ಟೀಸ್ ಮಾಡ್ತಾ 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 ಆಟೋಮೆಟಿಕ್ ಆಗಿ ಬರುತ್ತೆ ಅದು। ಸಪೋಸ್ ನಿಮಗೇನಾದ್ರೂ ಮಗು ಹಾಲು ಸರಿಯಾಗಿ ಕುಡಿತಿಲ್ಲ, ಹೊಟ್ಟೆ ತುಂಬ್ತಿಲ್ಲ ಅಂತ ಮಗುಗೆ ಅಂತ ನಿಮಗೇನಾದ್ರೂ ಅನಿಸಿದ್ರೆ ನೀವು ಈ ರೀತಿ ಮಗುಗೆ ಹಾಲು ತೆಗೆದು ನಿಮ್ಮ ಎದೆ ಹಾಲನ್ನ ತೆಗೆದು ಮಗುಗೆ ಈ ರೀತಿ ಕುಡಿಸೋದ್ರಿಂದನೂ ಮಗು ಆರಾಮಾಗಿ ನಿದ್ದೆ ಮಾಡುತ್ತೆ, ಹೊಟ್ಟೆ ತುಂಬುತ್ತೆ। ಇನ್ನೊಂದು ಮುಖ್ಯವಾಗಿ ನೀವು ಮಗುಗೆ ಈ ರೀತಿ ಹಾಲಾಡಿ ಎಲ್ಲ ಯೂಸ್ ಮಾಡ್ತಿದ್ದೀರಾ ಅಥವಾ ಪಿಲ್ಲರ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಡೈಲಿ ನೀವು ಸ್ಟೆರಲೈಸ್ ಮಾಡಿ ಅಂದರೆ ಬಾಯ್ಲಿಂಗ್ ವಾಟರಲ್ಲಿ ನೀರು ಕಾಯಿಸಿರ್ತೀರಲ್ಲ ಆ ನೀರಲ್ಲಿ ನೀವು ಇದನ್ನು ಸ್ವಲ್ಪ ಹೊತ್ತು ಕಾಯಿಸಿಬಿಟ್ಟು ಪಿಲ್ಲರ್ ಮತ್ತು ಹಾಲಾಡಿನ ಯೂಸ್ ಮಾಡಬೇಕಾಗತ್ತೆ। ಈ ರೀತಿ ಸ್ಟೆರಲೈಸ್ ಮಾಡಿ ಯೂಸ್ ಮಾಡೋದ್ರಿಂದ ಮಗು ಆರೋಗ್ಯನೂ ಚೆನ್ನಾಗಿರುತ್ತೆ। ಇಷ್ಟೊತ್ತು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಿದ್ದೀನಿ। ನಿಮಗೇನಾದ್ರೂ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ। ಈ ರೀತಿ ಲೈಕ್ ಮಾಡೋದ್ರಿಂದ ನಾನು ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ, ಹಾಗಾಗಿ ನಮ್ಮ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಹ ಮರಿಬೇಡಿ। ಫ್ರೆಂಡ್ಸ್, ಇನ್ನೊಂದು ಮೆನ್ಷನ್ ಮಾಡೋದು ಮರೆತೆ, ನಾನು ಯಾವ ರೀತಿ ಹಾಲಾಡಿನ ಯೂಸ್ ಮಾಡಿ ಹಾಲು ಕುಡಿಸೋದನ್ನು ಹೇಳಿದ್ದೀನೋ ಇದೇ ರೀತಿ ನೀವು ಮೆಡಿಸಿನ್ ಸಹ ನೀವು ಇದೇ ಪೊಸಿಷನಲ್ಲಿ ನೀವು ಮಗುಗೆ ಕುಡಿಸ್ಬಹುದು।